ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾವ್ಯಧಾರೆ ವಿಶೇಷ ಸಂಚಿಕೆ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಮೇ 7 ತಾರೀಕು ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸಲಿದ್ದೇವೆ. ಈ ಮತವನ್ನು ನಾವು ಅರಿತು ಶ್ರೇಷ್ಠ ರೀತಿಯಲ್ಲಿ ದಾನದ ರೂಪದಲ್ಲಿ ಚಲಾಯಿಸಿದಾಗ ಅದಕ್ಕೊಂದು ಅರ್ಥ ಮತ್ತು ಮಹತ್ವ ಖಂಡಿತ ಬರುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಎಂತಹ ಒಂದು ಪ್ರಜಾಪ್ರತಿನಿಧಿಯನ್ನು ಆಯ್ಕೆ ಮಾಡಿಕೊಳ್ಬೇಕು, ಹಾಗಿದೆ ಈ ಮತದಾನ ಅದೆಷ್ಟು ಮಹತ್ವದ ಒಂದು ಕರ್ತವ್ಯ ಮತ್ತು ಹಕ್ಕು ಅನ್ನೋದನ್ನು ನಾವು ಜನತೆಗೆ ಸಾರ್ವಜನಿಕರಿಗೆ ತಿಳಿಸಿಕೊಡುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಂದ ಕವಿತಾ ವಾಚನ ಅಥವಾ ಜಾಗೃತಿ ಗೀತೆಗಳನ್ನು ಆಹ್ವಾನಿಸಿದ್ವಿ. ಆ ಮೇರೆಗೆ ನಮ್ಮ ಕರೆಗೆ ಹೋಗೊಟ್ಟು ಅನೇಕರು ತಮ್ಮ ಸ್ವರಚಿತ ಕವಿತೆಗಳನ್ನು ವಾಚನ ಮಾಡಿ ಕಳಿಸಿಕೊಟ್ಟಿದ್ದಾರೆ. ಹಾಗೆಯೇ ಅನೇಕರು ಜಾಗೃತಿ ಗೀತೆಗಳನ್ನು ಹಾಡಿ ವಿಡಿಯೋ ಕ್ಲಿಪ್ಸನ್ನು ನಮಗೆ ಕಳಿಸಿಕೊಟ್ಟಿದ್ದಾರೆ. ಅವರ ಆ ಒಂದು ಜಾಗೃತಿ ಗೀತೆಗಳನ್ನು ಮತ್ತು ಜಾಗೃತಿ ಕವನಗಳನ್ನು ನಾವೀಗ ಆಲಿಸೋಣ. ರಚನೆ ಗ್ಯಾರಂಟಿ ರಾಮಣ್ಣ, ಒಂದು ಮತದಾರರ ಜಾಗೃತಿ ಗೀತೆ, ಆಡ್ತಕ್ಕಂಥ ಕಲಾವಿದರು ಜಿಗಣಿ ರಂಗನಾಥ್. ಬನ್ನಿ ಬನ್ನಿ ಮುಂದೆ ಬನ್ನಿ ದೇಶ ನಮ್ಮ ಕೂಗಿದೆ, ಬನ್ನಿ ಬನ್ನಿ ಮುಂದೆ ಬನ್ನಿ ದೇಶ ನಮ್ಮ ಕೂಗಿದೆ, ಮತದಾರರ ಹಕ್ಕು ನಮ್ಮ ಕೈಯ ಬೀಸಿ ಕರೆದಿದೆ, ಮತದಾರರ ಹಕ್ಕು ನಮ್ಮ ಕೈಯ ಬೀಸಿ ಕರೆದಿದೆ, ಮತದಾರ ಬಂದು ಕಲಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಮತದಾರ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಮತದಾರ ಎಲ್ಲರೂ ಮತ ಹಾಕಬೇಕು, ಮತದಾರ ಎಲ್ಲರೂ ಮತ ಹಾಕಬೇಕು, ಮತದಾನದ ಹಕ್ಕನ್ನು ಚಲಾಯಿಸಬೇಕು, ಮತದಾನದ ಹಕ್ಕನ್ನು ಚಲಾಯಿಸಬೇಕು, ಮುಕ್ತವಾದ ವ್ಯಕ್ತಿಗಳ ಆಯ್ಕೆ ಮಾಡಬೇಕು, ಭಾರತದ ಸಂವಿಧಾನ ಬಲಪಡಿಸಬೇಕು, ಭಾರತದ ಸಂವಿಧಾನ ಬಲಪಡಿಸಬೇಕು, ಗಟ್ಟಿಯಾಗಿ ಕೂಗಿ ಹೇಳಿ ಮತದಾರ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಮತದಾರ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ನಾಡಿನ ಯುವಕರೇ ಗಮನವಿಟ್ಟು ಕೇಳಿರಿ, ನಾಡಿನ ಯುವಕರೇ ಗಮನವಿಟ್ಟು ಕೇಳಿರಿ, ತಪ್ಪದೇ ನಿಮ್ಮ ಹೆಸರ ಮತಪಟ್ಟಿಗೆ ಸೇರಿರಿ, ತಪ್ಪದೇ ನಿಮ್ಮ ಹೆಸರ ಮತಪಟ್ಟಿಗೆ ಸೇರಿರಿ, ಮತದಾನದ ಮೌಲ್ಯಗಳ ಮೇಲೆ ತಿಳಿಯಿರಿ, ಮತದಾನದ ಮೌಲ್ಯಗಳ ಮೇಲೆ ತಿಳಿಯಿರಿ, ಪ್ರಜೆಗಳಾಗಿ ಬಾಳಿ, ದೇಶದಲ್ಲಿ ನಾಗರಿಕ ಪ್ರಜೆಗಳಾಗಿ ಬಾಳಿ, ಗಟ್ಟಿಯಾಗಿ ಕೂಗಿ ಹೇಳಿ ಮತದಾರ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಮತದಾರ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಬಲಿಯಾಗಬೇಡಿರಿ, ಬಲಿಯಾಗಬೇಡಿರಿ, ಕನಕಗೊಳ್ಳ ನಿಮ್ಮ ಮತವ ಮಾರಿಕೊಳ್ಳಬೇಡಿರಿ, ಕನಕಗೊಳ್ಳ ನಿಮ್ಮ ಮತವ ಮಾರಿಕೊಳ್ಳಬೇಡಿರಿ, ಹಣ ಎಂಡ ಸೀರೆಗಳ ದಾಸರಾಗಬೇಡಿರಿ, ಹಣ ಎಂಡ ಸೀರೆಗಳ ದಾಸರಾಗಬೇಡಿರಿ, ಸ್ವಾಭಿಮಾನ ಸ್ವಾತಂತ್ರ್ಯ ಕಳೆದುಕೊಳ್ಳಬೇಡಿರಿ, ಸ್ವಾಭಿಮಾನ ಸ್ವಾತಂತ್ರ್ಯ ಕಳೆದುಕೊಳ್ಳಬೇಡಿರಿ, ಗಟ್ಟಿಯಾಗಿ ಕೂಗಿ ಹೇಳಿರಿ ಮತದಾನ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಮತದಾನ ಬಂಧುಗಳಿಗೆ ಚಿಂದವಾ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಚಿಂದವಾ, ಎಲ್ಲರಿಗೂ ಸಮನಾದ ಹಕ್ಕುಗಳು ದೊರೆಯಲಿ, ಎಲ್ಲರಿಗೂ ಸಮನಾದ ಹಕ್ಕುಗಳು ದೊರೆಯಲಿ, ಹಕ್ಕುಗಳ ರಕ್ಷಣೆಯು ಎಂದು ನಮ್ಮದಾಗಲಿ, ಹಕ್ಕುಗಳ ರಕ್ಷಣೆಯು ಎಂದು
ಮಾಡಲಿ. ಪ್ರಜಾಪ್ರಭುತ್ವ ಉಳಿಸುವುದೇ ಎಲ್ಲರ ಗುರಿಯಾಗಲಿ. ಪ್ರಜಾಪ್ರಭುತ್ವ ಉಳಿಸುವುದೇ ಎಲ್ಲರ ಗುರಿಯಾಗಲಿ. ಬಳಲುತ್ತಿರುವ ಭಾರತ ಮೇ ನಗು ತಾವೇ ಹೇಳಲಿ. ಬಳಲುತ್ತಿರುವ ಭಾರತ ಮೇ ನಗು ತಾವೇ ಹೇಳಲಿ. ಗಟ್ಟಿಯಾಗಿ ಭೂಮಿ ಏರಿ ಮತದಾರ ಬಂಧುಗಳಿಗೆ ಜಿಂದಾಬಾದ್. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಜಿಂದಾಬಾದ್. ಮತದಾರ ಬಂಧುಗಳಿಗೆ ಜಿಂದಾಬಾದ್. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಜಿಂದಾಬಾದ್. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವೀಣಾ ಕೃಷ್ಣಮೂರ್ತಿ, ದಾವಣಗೆರೆಯಿಂದ. ನನ್ನ ಕವನದ ಶೀರ್ಷಿಕೆ ನಮ್ಮ ಮತ ನಮಗೆ ಹಿತ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನ ಮಾಡೋಣ ಬನ್ನಿರಿ. ಪ್ರಜಾಪ್ರಭುತ್ವ ದೇಶವು ನಮ್ಮದು, ಜನಸೇವಕರ ಆಯ್ಕೆ ನಮ್ಮೆಲ್ಲರದು. ಪ್ರಜಾಪ್ರಭುತ್ವ ದೇಶವು ನಮ್ಮದು, ಜನಸೇವಕರ ಆಯ್ಕೆ ನಮ್ಮೆಲ್ಲರದು. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನ ಮಾಡೋಣ ಬನ್ನಿರಿ. ನಮ್ಮ ಹಕ್ಕನ್ನು ಉಳಿಸೋಣ ಬನ್ನಿರಿ, ಆದ್ಯ ಕರ್ತವ್ಯವದು ಮರೆಯದಿರಿ. ನಮ್ಮ ಹಕ್ಕನ್ನು ಉಳಿಸೋಣ ಬನ್ನಿರಿ, ಆದ್ಯ ಕರ್ತವ್ಯವದು ಮರೆಯದಿರಿ. ದೇಶಕ್ಕಾಗಿ ನಿಷ್ಠೆಯನ್ನು ಮೆರೆಸೋಣ, ಮತದಾನವನ್ನು ತಪ್ಪಿಸದೆ ಮಾಡೋಣ. ದೇಶಕ್ಕಾಗಿ ನಿಷ್ಠೆಯನ್ನು ಮೆರೆಸೋಣ, ಮತದಾನವನ್ನು ತಪ್ಪಿಸದೆ ಮಾಡೋಣ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನ ಮಾಡೋಣ ಬನ್ನಿರಿ. ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಒಂದೊಂದು ಮತವು ಅಮೂಲ್ಯವು. ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಒಂದೊಂದು ಮತವು ಅಮೂಲ್ಯವು. ಮನೆಯಲ್ಲಿ ಕೂರದೆ ಬೇಗನೆ ಹೊರಡಿರಿ, ಮತಗಟ್ಟೆಗೆ ದಾಗಿಸಿ ಮತ ಚಲಾಯಿಸಿರಿ. ಮನೆಯಲ್ಲಿ ಕೂರದೆ ಬೇಗನೆ ಹೊರಡಿರಿ, ಮತಗಟ್ಟೆಗೆ ದಾಗಿಸಿ ಮತವನ್ನು ಚಲಾಯಿಸಿರಿ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನ ಮಾಡೋಣ ಬನ್ನಿರಿ. ನಿಮ್ಮ ಮತವಿರಲೆಂದು ದೇಶದ ಹಿತಕ್ಕಾಗಿ, ದೇಶದ ಹಿತವಲ್ಲವೇ ನಮಗೆಂದು ವರವು. ನಿಮ್ಮ ಮತವಿರಲಿ ದೇಶದ ಹಿತಕ್ಕಾಗಿ, ದೇಶದ ಹಿತವಲ್ಲವೇ ನಮಗೆಂದು ವರವು. ಮತದಾನದ ಮಹತ್ವವನ್ನು ಎಲ್ಲೆಡೆಯೂ ಸಾರಿರಿ, ಮತದಾನ ಮಾಡಲು ಅರಿವನ್ನು ಮೂಡಿಸಿರಿ. ಮತದಾನದ ಮಹತ್ವವನ್ನು ಎಲ್ಲೆಡೆಯೂ ಸಾರಿರಿ, ಮತದಾನ ಮಾಡಲು ಅರಿವನ್ನು ಮೂಡಿಸಿರಿ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನ ಮಾಡೋಣ ಬನ್ನಿರಿ. ದೇಶದ ಹಿತ ಬಯಸುವ ನಾಯಕರಿಗಾಗಿ, ಕರ್ತವ್ಯ ನಿಷ್ಠೆ ಪ್ರಾಮಾಣಿಕ ವ್ಯಕ್ತಿಗಾಗಿ. ದೇಶದ ಹಿತ ಬಯಸುವ ನಾಯಕರಿಗಾಗಿ, ಕರ್ತವ್ಯ ನಿಷ್ಠೆ ಪ್ರಾಮಾಣಿಕ ವ್ಯಕ್ತಿಗಾಗಿ. ಮತವನ್ನು ಹಾಕೋಣ ನಾವು ದೇಶದೇಳ್ಗೆಗಾಗಿ, ಶಾಂತಿ ನೆಮ್ಮದಿಯ ನಮ್ಮೆಲ್ಲರ ಹಿತದ ಬಾಳಿಗಾಗಿ. ಮತವನ್ನು ಹಾಕೋಣ ನಾವು ದೇಶದೇಳ್ಗೆಗಾಗಿ, ಶಾಂತಿ ನೆಮ್ಮದಿಯ ನಮ್ಮೆಲ್ಲರ ಹಿತದ ಬಾಳಿಗಾಗಿ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನವನ್ನು ಮಾಡೋಣ ಬನ್ನಿರಿ. ಬನ್ನಿರಿ ಬನ್ನಿರಿ ಬನ್ನಿರೆಲ್ಲರೂ, ಮತದಾನವನ್ನು ಮಾಡೋಣ ಬನ್ನಿರೆಲ್ಲರೂ. ಬಿರು ಬಿಸಿಲಿನ ತಾಪವು ಅಧಿಕವಾಗಿಹುದು, ಮತದಾನವನ್ನು ಬೇಗನೆ ಮಾಡೋಣ ಬನ್ನಿರಿ. ಬಿರು ಬಿಸಿಲಿನ ತಾಪವು ಅಧಿಕವಾಗಿಹುದು, ಮತದಾನವನ್ನು ಬೇಗನೆ ಮಾಡೋಣ ಬನ್ನಿರಿ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನ ಮಾಡೋಣ ನಾವು ನೀವೆಲ್ಲರೂ. ಬನ್ನಿರಿ ಬನ್ನಿರಿ ಬನ್ನಿರಿ, ಮತದಾನವನ್ನು ಮಾಡೋಣ ನಾವು ನೀವೆಲ್ಲರೂ. ಧನ್ಯವಾದಗಳು. ಕವಿತೆಯನ್ನು ಹಾಡಲಿದ್ದೇನೆ. ತಂದನ್ನು ತಾನು ತನಂದನ್ನು ತಾನು, ತಂದನ್ನು ತಾನು ತನಂದನ್ನು ತಾನು. ದೇಶದ ಜನರೇ ಕೇಳಿರಿ, ತಪ್ಪದೆ ಮತವನ್ನು ಹಾಕಿರಿ. ದೇಶದ ಜನರೇ ಕೇಳಿರಿ, ತಪ್ಪದೆ ಮತವನ್ನು ಹಾಕಿರಿ. ತಪ್ಪದೆ ಮತವನ್ನು ಹಾಕಿರಿ, ಈ ದೇಶದ ಘನತೆ ಹೆಚ್ಚಿಸಿರಿ. ತಪ್ಪದೆ ಮತವನ್ನು ಹಾಕಿರಿ, ಈ ದೇಶದ ಘನತೆ ಹೆಚ್ಚಿಸಿರಿ. ತಂದನ್ನು ತಾನು ತನಂದನ್ನು ತಾನು, ತಂದನ್ನು ತಾನು ತನಂದನ್ನು ತಾನು. ನಮ್ಮದೇ ಈ ಸರಕಾರ, ನಮ್ಮದೇ ಎಲ್ಲ ಅಧಿಕಾರ. ನಮ್ಮದೇ ಈ ಸರಕಾರ, ನಮ್ಮದೇ ಎಲ್ಲ ಅಧಿಕಾರ. ನಮ್ಮದೇ ಎಲ್ಲ ಅಧಿಕಾರ, ಇರಲಿ ಎಲ್ಲರ ಸಹಕಾರ. ನಮ್ಮದೇ ಎಲ್ಲ ಅಧಿಕಾರ, ಇರಲಿ ಎಲ್ಲರ ಸಹಕಾರ. ತಂದನ್ನು ತಾನು ತನಂದನ್ನು ತಾನು,
ತಂದನ್ನೋ ತಾನೋ ತನ್ನೋ ತಾನೋ. ಚುನಾವಣಾ ಪರ್ವ ಇದು ನಮ್ಮ ದೇಶದ ಗರ್ವ, ಚುನಾವಣಾ ಪರ್ವ ಇದು ನಮ್ಮ ದೇಶದ ಗರ್ವ. ನಮ್ಮ ದೇಶದ ಗರ್ವದಿಂದ ಅಭಿವೃದ್ಧಿಯಾಗಲಿ ಸರ್ವ, ನಮ್ಮ ದೇಶದ ಗರ್ವದಿಂದ ಅಭಿವೃದ್ಧಿಯಾಗಲಿ ಸರ್ವ. ತಂದನ್ನೋ ತಾನೋ ತನ್ನೋ ತಾನೋ, ತಂದನ್ನೋ ತಾನೋ ತನ್ನೋ ತಾನೋ. ಯೋಚಿಸಿ ಮತವನ್ನು ಚಲಾಯಿಸಿ ದೇಶದ ಪ್ರಗತಿಗೆ ಸಹಕರಿಸಿ, ಯೋಚಿಸಿ ಮತವನ್ನು ಚಲಾಯಿಸಿ ದೇಶದ ಪ್ರಗತಿಗೆ ಸಹಕರಿಸಿ, ದೇಶದ ಪ್ರಗತಿಗೆ ಸಹಕರಿಸಿ ಸರ್ವಶ್ರೇಷ್ಠ ಸಮಾಜ ನಿರ್ಮಿಸಿ, ದೇಶದ ಪ್ರಗತಿಗೆ ಸಹಕರಿಸಿ ಸರ್ವಶ್ರೇಷ್ಠ ಸಮಾಜ ನಿರ್ಮಿಸಿ. ತಂದನ್ನೋ ತಾನೋ ತನ್ನೋ ತಾನೋ, ತಂದನ್ನೋ ತಾನೋ ತನ್ನೋ ತಾನೋ, ತಂದನ್ನೋ ತಾನೋ ತನ್ನೋ ತಾನೋ. ಮುಂಬರುವ ಲೋಕಸಭಾ ಚುನಾವಣೆ 2024 ತಪ್ಪದೇ ಎಲ್ಲರೂ ಮತವನ್ನು ಚಲಾಯಿಸಿ ಈ ದೇಶದ ಅಭಿವೃದ್ಧಿಗೆ ಎಲ್ಲರೂ ಕಾರಣರಾಗೋಣ ಎಂದು ಹೇಳುತ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಬಿ ಜಯರಾಮನ್. ನಾನು ಸ್ಟೇಟ್ ಬ್ಯಾಂಕ್ ಆಫ್ ಹೈದರಾಬಾದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಈಗ ನಿವೃತ್ತಿ ಹೊಂದಿದ್ದೇನೆ. ನನ್ನ ವಾಸಸ್ಥಳ ದಾವಣಗೆರೆ. ಈ ನನ್ನ ಕವನದ ಶೀರ್ಷಿಕೆ ಮತದಾನ ನಿಮ್ಮ ಹಕ್ಕಲ್ಲ, ಕರ್ತವ್ಯ. 5 ವರ್ಷಕ್ಕೊಮ್ಮೆ ಬರುವುದು ಈ ಹಬ್ಬ. 10 ಬೆರಳ ಸೇರಿಸಿ ನಮಿಸಿ ಮುಂದೆ ನಿಲ್ಲುವ, ಬಣ್ಣ ಬಣ್ಣದ ಮಾತುಗಳಿಗೆ ಮಾರು ಹೋಗದಿರಿ, ಸುಳ್ಳು ಪೊಳ್ಳಿನ ಕಥೆಯನ್ನು ಕೇಳದಿರಿ, ಇಲ್ಲ ಸಲ್ಲದ ಭರವಸೆಯ ಎಂದೂ ನಂಬದಿರಿ. ಹೆಂಡ ಕುಡಿದ ನಶೆಯಲ್ಲಿ ಓಟು ಹಾಕದಿರಿ, ಹೆಂಡ ಕುಡಿದ ನಶೆಯಲ್ಲಿ ಓಟು ಹಾಕದಿರಿ, ನೋಟನ್ನು ಪಡೆದು ಓಟು ಮಾರದಿರಿ. ಯಾರದು ಅಂಜಿಕೆ ಇಲ್ಲದೆ ಓಟು ಹಾಕಿ, ಯಾವುದೇ ಆಮಿಷಗೆ ಒಳಗಾಗದೆ ಓಟು ಹಾಕಿ, ಮತದಾನ ಮಾಡಿರಿ ಅವನ ಮತವನ್ನು ನೋಡದೆ, ಮತದಾನ ಮಾಡಿರಿ ಅವನ ಮತವನ್ನು ನೋಡದೆ, ಮತವನ್ನು ಹಾಕಿ ದೇಶದ ಹಿತವನ್ನು ನೋಡಿ, ಯೋಗ್ಯವಾದ ಮನುಜರಿಗೆ ನಿಮ್ಮ ಓಟು ಬೀಳಲಿ, ಯೋಗ್ಯರಾದ ಮನುಜನಿಗೆ ನಿಮ್ಮ ಓಟು ಬೀಳಲಿ, ಅಯೋಗ್ಯರೇ ಇದ್ದರೆ ನಿಮ್ಮ ಓಟು ನೋಟಾಗೆ ಬೀಳಲಿ. ಓಟು ಹಾಕುವುದು ನಿಮ್ಮ ಕರ್ತವ್ಯ, ಓಟು ಹಾಕುವುದು ನಿಮ್ಮ ಕರ್ತವ್ಯ. ಆ ಕರ್ತವ್ಯ ವಿವೇಕದಿಂದ ಚಲಾಯಿಸಿ, ನಿಮ್ಮ ಹೆಗಲ ಮೇಲೆ ದೇಶದ ಪ್ರಗತಿ ಇದೆ ತಿಳಿಯಿರಿ, ನಿಮ್ಮ ಹೆಗಲ ಮೇಲೆ ದೇಶದ ಪ್ರಗತಿ ಇದೆ ತಿಳಿಯಿರಿ, ನಿಮ್ಮ ಬೆರಳ ಮೇಲೆ ದೇಶದ ಭವಿಷ್ಯವಿದೆ ಮರೆಯದಿರಿ, ನಿಮ್ಮ ಬೆರಳ ಮೇಲೆ ದೇಶದ ಭವಿಷ್ಯವಿದೆ ಮರೆಯದಿರಿ. ದೇಶದ ಹಿತಕ್ಕಾಗಿ ಎಲ್ಲರೂ ಮತ ಹಾಕಿರಿ, ದೇಶದ ಹಿತಕ್ಕಾಗಿ ಎಲ್ಲರೂ ಮತ ಹಾಕಿರಿ. ನಿಮ್ಮ ಒಂದು ಮತ ಸುಭದ್ರ ದೇಶವನ್ನು ಕಟ್ಟುತ್ತದೆ. ಮನೆಯಲ್ಲಿ ಯಾರೂ ಕೂಡದೆ ಎಲ್ಲರೂ ಮತದಾನ ಮಾಡಿ, ಮನೆಯಲ್ಲಿ ಯಾರೂ ಕೂಡದೆ ಎಲ್ಲರೂ ಮತದಾನ ಮಾಡಿ. ಧನ್ಯವಾದಗಳು. ಆತ್ಮೀಯರೇ, ನಾವು ಮತವನ್ನು ಚಲಾಯಿಸಬೇಕು. ನಮ್ಮ ಹಕ್ಕು ಮತ್ತು ಕರ್ತವ್ಯವನ್ನು ನಾವು ಜವಾಬ್ದಾರಿಯಿಂದ ನಿಭಾಯಿಸಬೇಕು. ಆ ಹಿನ್ನೆಲೆಯಲ್ಲಿ ಮೇ 7 ತಪ್ಪದೇ ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸಿ ಈ ದೇಶಕ್ಕೆ ಉತ್ತಮ ಪ್ರಜೆಯ ಆಯ್ಕೆಯನ್ನು ನಾವು ಮಾಡುವುದರ ಮೂಲಕ ದೇಶದ ಅಭಿವೃದ್ಧಿಗೆ ಸಾರ್ಥಕವಾದ ಕೊಡುಗೆಯನ್ನು ಕೊಡಬಲ್ಲಂತಹ ನಾಯಕನನ್ನು ಆರಿಸೋಣ. ಈ ಹಿನ್ನೆಲೆಯಲ್ಲಿ ಅನೇಕರು ಜಾಗೃತಿ ಗೀತೆಗಳನ್ನು ಮತ್ತು ಕವನ ವಾಚನವನ್ನು ನಮಗೆ ಕಳಿಸ್ಕೊಟ್ಟಿದ್ದಾರೆ.
ಅವುಗಳನ್ನು ಆಲಿಸುವುದರ ಜೊತೆಯಲ್ಲಿ ನಾವು ಕೂಡ ಒಂದಷ್ಟು ಯೋಚನೆ ಮಾಡ್ತಾ ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಒಂದಷ್ಟು ಚಿಂತನೆ ಗೈತಾ ಈ ಒಂದು ಸಾಹಿತಿಗಳು ಕವಿಗಳು ಕಳಿಸಿಕೊಟ್ಟಿರುವಂಥ ಮತ್ತು ಹಾಡುಗಾರರು ಹಾಡಿರುವಂಥ ಗೀತೆಗಳನ್ನು ಆಲಿಸೋಣ. ಅದರ ಜೊತೆಯಲ್ಲಿ ಇದು ಬೇಸಿಗೆ ಕಾಲ, ತುಂಬ ಉರಿಬಿಸಿಲು ಮತ್ತು ಶಾಖದ ತಾಪಮಾನ ಹೆಚ್ಚಳ ಇದೆ. ಈ ಹಿನ್ನೆಲೆಯಲ್ಲಿ ಮತಗಟ್ಟೆ ಕೇಂದ್ರಗಳಲ್ಲಿ ಒಂದು ನೆರಳಿನ ವ್ಯವಸ್ಥೆಯನ್ನು, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಅಧಿಕಾರಿಗಳು ಮಾಡಬೇಕು. ಹಾಗೆಯೇ ಮತವನ್ನು ಚಲಾಯಿಸುವುದಕ್ಕೆ ಹೋಗುವಂಥ ಮತದಾರರಿಗೆ ನೆರಳಿನ ವ್ಯವಸ್ಥೆಯಲ್ಲಿ ಸುರಕ್ಷಿತವಾಗಿ ಮತ್ತು ಯಾವುದೇ ರೀತಿಯ ಒಂದು ಬಿಸಿಲಿನ ತೊಂದರೆಯಿಂದ ಅವರು ಬಳಲಿಕೆಯನ್ನು ಅನುಭವಿಸದೆ ಅವರು ತಮ್ಮ ಒಂದು ಹಕ್ಕನ್ನು ತುಂಬ ಒಳ್ಳೆಯ ಮನಸ್ಥಿತಿಯಲ್ಲಿ ಅವರು ಚಲಾಯಿಸೋದಕ್ಕೆ ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ವ್ಯವಸ್ಥೆಯನ್ನು ಮಾಡಲಿ ಎನ್ನುವಂಥ ಆಶಯವನ್ನು ನಮ್ಮ ಕಾವ್ಯಧಾರೆ ತಂಡ ವ್ಯಕ್ತಪಡಿಸ್ತಾ ಇದೆ. ಆತ್ಮೀಯರೇ, ಈ ಸಂದರ್ಭದಲ್ಲಿ ನಾನು ಕೂಡ ಒಂದು ನನ್ನದೇ ಆಗಿರುವಂಥ ಸ್ವರಚಿತ ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಮತದಾನ. ಮತವೆಂದರೆ ಬರೀ ಹಕ್ಕಲ್ಲ, ನಮ್ಮೆಲ್ಲರ ಕರ್ತವ್ಯ. ಮತವೆಂದರೆ ಬರೀ ಹಕ್ಕಲ್ಲ, ನಮ್ಮೆಲ್ಲರ ಕರ್ತವ್ಯ. ಅರಿತು ನೀಡಿದರೆ ದಾನ, ಮರೆತು ಮಾಡಿದರೆ ತೆಗೆದಂತೆ ದೇಶದ ಮಾನ. ಮರೆತು ಮಾಡಿದರೆ ತೆಗೆದಂತೆ ದೇಶದ ಮಾನ. ಇರಲಿ ವ್ಯಕ್ತಿತ್ವದ ಅಭಿಮಾನ, ಇರಲಿ ವ್ಯಕ್ತಿತ್ವದ ಅಭಿಮಾನ, ತೊಲಗಲಿ ದುರಭಿಮಾನ. ಮರುಳು ಮಾತುಗಳ ಆಮಿಷ, ವಶವಾದರೆ ಶಿಕ್ಷೆ ಮತ್ತೈದು ವರುಷ. ಮರುಳು ಮಾತುಗಳ ಆಮಿಷ, ವಶವಾದರೆ ಶಿಕ್ಷೆ ಮತ್ತೈದು ವರುಷ. ಮಂಕು ಬೂದಿ ಇಂದು ಕೈ ಮುಗಿದು ನಿಂದು, ಮಂಕು ಬೂದಿ ಇಂದು ಕೈ ಮುಗಿದು ನಿಂದು. ಮುಗಿಸುವರು ಆಮೇಲೆ ದೇಶವನ್ನೇ ಅಗೆದು ತಿಂದು, ಮುಗಿಸುವರು ಆಮೇಲೆ ದೇಶವನ್ನೇ ಅಗೆದು ತಿಂದು. ಇರಲಿ ಹುಮ್ಮಸ್ಸು ಚಲಾಯಿಸಲು ಹಕ್ಕು, ಇರಲಿ ಹುಮ್ಮಸ್ಸು ಚಲಾಯಿಸಲು ಹಕ್ಕು, ಹಿಡಿಯದಿರಲಿ ವಿವೇಕ ವಿವೇಚನೆಗೆ ತುಕ್ಕು. ಹಿಡಿಯದಿರಲಿ ವಿವೇಕ ವಿವೇಚನೆಗೆ ತುಕ್ಕು. ಏಳಿ ಎದ್ದೇಳಿ ದೇಶ ಬಾಂಧವರೇ, ಏಳಿ ಎದ್ದೇಳಿ ದೇಶ ಬಾಂಧವರೇ, ಮೂಡಲಿ ವಿಚಾರ ಜಾಗೃತಿ, ಜ್ಞಾನ ಬಲದಿಂದಲೇ ದೇಶದ ಪ್ರಗತಿ, ಜ್ಞಾನ ಬಲದಿಂದಲೇ ದೇಶದ ಪ್ರಗತಿ. ಮಾನವತೆಯ ಮೈಗೂಡಿಸಿಕೊಂಡವರ ಹುಡುಕಿ, ಮಾನವತೆಯ ಮೈಗೂಡಿಸಿಕೊಂಡವರ ಹುಡುಕಿ, ಮನುಜಮತ ವಿಶ್ವಪಥಕ್ಕೆ ಜೈ ಎಂದು ಆರಿಸೋಣ ವಿವೇಕದಿ ಪ್ರಾಮಾಣಿಕರ, ಆರಿಸೋಣ ವಿವೇಕದಿ ಪ್ರಾಮಾಣಿಕರ, ದೇಶ ಸೇವೆಯಲ್ಲಿ ಈಶನ ಕಾಣುವ ನಾಯಕರ, ದೇಶ ಸೇವೆಯಲ್ಲಿ ಈಶನ ಕಾಣುವ ನಾಯಕರ. ನಾನು ಸುಶೀಲಾ ಬಸವರಾಜ್ ಹಿರೇಮಠ್, ಉಪನ್ಯಾಸಕರು ದಾವಣಗೆರೆ. ಮತದಾನ ಜಾಗೃತಿಗಾಗಿ ಒಂದು ಕವನ ಬರೆದಿರುವೆ. ಮಾಡಿ ಮತದಾನ. ಬರೆಯುತ್ತಿರುವೆ ನಾನೊಂದು ಕವನ, ಬರೆಯುತ್ತಿರುವೆ ನಾನೊಂದು ಕವನ. ಅದರ ಶೀರ್ಷಿಕೆಯೇ ಮಾಡಿ ಮತದಾನ, ಅದರ ಶೀರ್ಷಿಕೆಯೇ ಮಾಡಿ ಮತದಾನ. ಅದಕ್ಕೂ ಮುನ್ನ ಮರೆಯದಿರಿ ಸಂವಿಧಾನ, ಅದಕ್ಕೂ ಮುನ್ನ ಮರೆಯದಿರಿ ಸಂವಿಧಾನ. ನಮ್ಮ ಮತ ನಮ್ಮ ಹಕ್ಕು ನೆನಪಿರಲಿ ಪ್ರತಿಶತ, ನಮ್ಮ ಮತ ನಮ್ಮ ಹಕ್ಕು ನೆನಪಿರಲಿ ಪ್ರತಿಶತ. ನಮ್ಮ ಒಂದು ಮತ ದೇಶಕ್ಕೆ ಹಿತ, ನಮ್ಮ ಒಂದು ಮತ ದೇಶಕ್ಕೆ ಹಿತ. ಎಲ್ಲ ಕಡೆ ನಡೆಯಲಿ ಶಾಂತಿಯುತ ಮತದಾನ, ಎಲ್ಲ ಕಡೆ ನಡೆಯಲಿ ಶಾಂತಿಯುತ ಮತದಾನ. ಸಾಧನೆಯ ಕೈಪಿಡಿ ನೋಡಿ ಗಮನಿಸಿ ಹಾಕಿ ನಿಮ್ಮ ಮತ, ಸಾಧನೆಯ ಕೈಪಿಡಿ ನೋಡಿ ಗಮನಿಸಿ ಹಾಕಿ ನಿಮ್ಮ ಮತ. ಸಾಲು ಸಾಲು ಭರವಸೆಗೆ ಸೋಲಬಾರದು ಜನತೆ, ಸಾಲು ಸಾಲು ಭರವಸೆಗೆ ಸೋಲಬಾರದು ಜನತೆ.
ದೇಶಾಭಿಮಾನ ಇರುವವರಿಗೆ ನೀಡಿ ನಿಮ್ಮ ಮತ, ದೇಶಾಭಿಮಾನ ಇರುವವರಿಗೆ ನೀಡಿ ನಿಮ್ಮ ಮತ, ಒಂದು ಮತ ಹಾಕಿ ಕಳೆದುಕೊಳ್ಳಬೇಡಿ ನಿಮ್ಮ ಶಾಶ್ವತ, ಒಂದು ಮತ ಹಾಕಿ ಕಳೆದುಕೊಳ್ಳಬೇಡಿ ನಿಮ್ಮ ಶಾಶ್ವತ. ಒಮ್ಮೆ ಯೋಚನೆ ಮಾಡಿ ಆಲೋಚಿಸಿ, ಒಮ್ಮೆ ಯೋಚಿಸಿ ಆಲೋಚಿಸಿ ಹಾಕಿ ನಿಮ್ಮ ಮತದಾನದ ಮತ, ಒಮ್ಮೆ ಯೋಚಿಸಿ ಆಲೋಚಿಸಿ ಹಾಕಿ ನಿಮ್ಮ ಮತದಾನದ ಮತ. ಎಲ್ಲರಿಗೂ ವಂದನೆ. ನನ್ನ ಹೆಸರು ಲಲಿತ್ ಕುಮಾರ್ ಜೈನ್. ಮತದಾರ ಜಾಗೃತಿ ಬಗ್ಗೆ ಕವನ ವಾಚನ. ನನ್ನ ಕವನ ಶೀರ್ಷಿಕೆ ಎದ್ದೇಳು ಮತದಾರ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಸತ್ತಂತಿಯರನ್ನು ಬಡಿದೆಚ್ಚರಿಸು, ಹತ್ತಂತಿಯರನ್ನು ಬಡಿದೆಚ್ಚರಿಸು ಎಂಬ ಕವಿವಾಣಿಯಂತೆ ಏಳು ಎದ್ದೇಳು ಮತದಾರ. ತಾಯಿ ಭಾರತಿ ನಿನ್ನನ್ನು ಕರೆಯುತ್ತೀಯಳು, ತಾಯಿ ಭಾರತಿ ನಿನ್ನನ್ನು ಕರೆಯುತ್ತೀಯಳು. ಜಾಗೃತನಾಗು ನೀ ನಿನ್ನ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ, ಜಾಗೃತನಾಗು ನೀ ನಿನ್ನ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ. ಕತ್ತಲ ರಾತ್ರಿಯಲ್ಲಿ, ಕತ್ತಲ ರಾತ್ರಿಯಲ್ಲಿ ಹೆಂಡ ಸಾರಾಯಿ ಹಣಕ್ಕಾಗಿ, ಬಿಟ್ಟಿ ಭಾಗ್ಯಗಳ ದುರಾಸೆಯಲ್ಲಿ ಹೆಂಡ ಸಾರಾಯಿ ಹಣಕ್ಕಾಗಿ, ಬಿಟ್ಟಿ ಭಾಗ್ಯಗಳ ದುರಾಸೆಯಲ್ಲಿ ಓಲಾಡುತ್ತಾ ಓಲಾಡುತ್ತಾ, ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಎನ್ನುವುದನ್ನು ಬಿಟ್ಟು ಮಾರಿಕೊಳ್ಳಬೇಡ ನಿನ್ನ ಅಮೂಲ್ಯ ಮತವನ್ನು. ದೇಶ ಕೊಳ್ಳೆ ಹೊಡೆಯುವ ಪುಡಾರಿಗಳಿಗೆ ಮಾರಿಕೊಳ್ಳಬೇಡ ನಿನ್ನ ಅಮೂಲ್ಯ ಮತವನ್ನು. ದೇಶ ಕೊಳ್ಳೆ ಹೊಡೆಯುವ ಪುಡಾರಿಗಳಿಗೆ ಚಲಾಯಿಸುವ ನಿನ್ನ ಮತದ ಸಾರ್ವಭೌಮ ಅಧಿಕಾರವನ್ನು ಸಮಯ ಬಂದಿದೆ ಎದ್ದೇಳು ಮತದಾರ ಪ್ರಭುವೇ. ಸಮಯ ಬಂದಿದೆ ಎದ್ದೇಳು ಮತದಾರ ಪ್ರಭುವೇ. ಸದೃಢ ದೇಶ ಕಟ್ಟಲು ನಾಂದಿ ಹಾಡು ಬಾ, ಓ ಮತದಾರ ಬಂಧುವೇ. ಸದೃಢ ದೇಶ ಕಟ್ಟಲು ನಾಂದಿ ಹಾಡು ಬಾ, ಓ ಮತದಾರ ಪ್ರಭುವೇ. ಬಾರಿಸು ಕನ್ನಡ ದಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಸತ್ತಂತಿಯರನ್ನು ಬಡಿದೆಚ್ಚರಿಸು, ಏಳು ಎದ್ದೇಳು ಮತದಾರ. ತಾಯಿ ಭಾರತಿ ನಿನ್ನನ್ನು ಕರೆಯುತ್ತೀಯಳು. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಸ್ ಉಮಾದೇವಿ ಹಿರೇಮಠ್, ದಾವಣಗೆರೆ. ನನ್ನ ಕವನದ ಶೀರ್ಷಿಕೆ ಮತದಾನ ಜಾಗೃತಿ. ಗೀತೆ ಪ್ರಸ್ತುತಪಡಿಸಲಿದ್ದೇನೆ. ಮರೆಯದಿರಿ ಮರೆಯದಿರಿ ಮತ ಬಾಂಧವರೇ, ಮತ ಚಲಹಿಸಿರಿ. ಮರೆಯದಿರಿ ಮರೆಯದಿರಿ ಮತ ಬಾಂಧವರೇ, ಮತ ಚಲಹಿಸಿರಿ. ಅತಿ ಆಸೆಗಳಿಗೆ ಮಿತಿರಲಿ, ನಿರಾಸೆಗೆ ನೊಂದು ಬಳಲುವಿರಿ. ಅತಿ ಆಸೆಗಳಿಗೆ ಮಿತಿರಲಿ, ನಿರಾಸೆಗೆ ನೊಂದು ಬಳಲುವಿರಿ. ಕಾಸಿಗೆ ಓಟು ಮಾರದಿರಿ, ದುರಾಸೆಗೆ ಸಿಲುಕಿ ನರಳುವಿರಿ. ಬೇಸರದಿಂದ ಬದುಕದಿರಿ ನೀವು, ಬೇಸರದಿಂದ ಬದುಕದಿರಿ. ಮರೆಯದಿರಿ ಮರೆಯದಿರಿ ಮತ ಬಾಂಧವರೇ, ಮತ ಚಲಹಿಸಿರಿ. ದೇಶದ ರಕ್ಷಣೆ ಮೊದಲ ಗುರಿ, ಪ್ರಜೆಗಳ ರಕ್ಷಣೆ ಹಿತಕಾರಿ. ದೇಶದ ರಕ್ಷಣೆ ಮೊದಲ ಗುರಿ, ಪ್ರಜೆಗಳ ರಕ್ಷಣೆ ಹಿತಕಾರಿ. ಸದ್ಗುಣ ವ್ಯಕ್ತಿಯ ಹಾರಿಸಿರಿ, ದುರ್ಗುಣ ವ್ಯಕ್ತಿಯ ಓಡಿಸಿರಿ. ಯೋಚಿಸಿ ಹಕ್ಕನು ನಿಭಾಯಿಸಿರಿ ನೀವು, ಯೋಚಿಸಿ ಹಕ್ಕನು ನಿಭಾಯಿಸಿರಿ. ಮರೆಯದಿರಿ ಮರೆಯದಿರಿ ಮತ ಬಾಂಧವರೇ, ಮತ ಚಲಹಿಸಿರಿ.
ಜಾತಿ ಧರ್ಮ ಎಣಿಸದಿರಿ, ನೀತಿ ನಿಯಮ ಪಾಲಿಸಿರಿ. ಜಾತಿ ಧರ್ಮ ಎಣಿಸದಿರಿ, ನೀತಿ ನಿಯಮ ಪಾಲಿಸಿರಿ. ಶಾಂತಿ ನೆಮ್ಮದಿ ಕಾಪಾಡಿರಿ, ದ್ವೇಷ ಮೋಸ ಮಾಡದಿರಿ. ಶಾಂತಿ ನೆಮ್ಮದಿ ಕಾಪಾಡಿರಿ, ಸದೃಢ ಭಾರತ ನಿರ್ಮಿಸಿರಿ. ಸದೃಢ ಸಮಾಜ ಸ್ಥಾಪಿಸಿರಿ, ಮರೆಯದಿರಿ ಮರೆಯದಿರಿ. ಮತ ಬಾಂಧವರೇ ಮತ ಚಲಾಯಿಸಿರಿ, ಸಂವಿಧಾನವ ರಕ್ಷಿಸಿರಿ, ಸ್ವಾಭಿಮಾನವ ಬದುಕಿಸಿರಿ. ಪ್ರಜ್ಞೆಯಿಂದ ಮತ ಚಲಾಯಿಸಿರಿ, ಪ್ರಜಾಪ್ರಭುತ್ವವ ಗೆಲ್ಲಿಸಿರಿ. ಪ್ರಜಾಪ್ರಭುತ್ವವ ಗೆಲ್ಲಿಸಿರಿ, ನೀವು ಪ್ರೌಢ ಭಾರತವ ನಿರ್ಮಿಸಿರಿ. ಮರೆಯದಿರಿ ಮರೆಯದಿರಿ, ಮತ ಬಾಂಧವರೇ ಮತ ಚಲಾಯಿಸಿರಿ. ಮತ ಬಾಂಧವರೇ ಮತ ಚಲಾಯಿಸಿರಿ, ಮರೆಯದೆ ಮತವಾ ಚಲಾಯಿಸಿರಿ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಾಬಾ ನಾಗರಾಜ, ಕುಂದೂರು. ಶಿಕ್ಷಕರು ಹವ್ಯಾಸಗಳು, ಕವನಗಳನ್ನು ಲೇಖನಗಳನ್ನು ಬರೆಯೋದು ನನ್ನ ಹವ್ಯಾಸ. ಮತದಾನ ಜಾಗೃತಿ ನಿಮಿತ್ತ ಒಂದು ಕವನವನ್ನು ವಚಿಸುತ್ತೇನೆ. ಕವನದ ಶೀರ್ಷಿಕೆ ಮತವ ಹಾಕಿರಣ್ಣ. ಶೀರ್ಷಿಕೆ ಮತವ ಹಾಕಿರಣ್ಣ. ಹಾಕಿರಣ್ಣ ಹಾಕಿರಣ್ಣ ಮತವನ್ನು ಹಾಕಿರಣ್ಣ. ಹಾಕಿರಣ್ಣ ಹಾಕಿರಣ್ಣ ಮತವನ್ನು ಹಾಕಿರಣ್ಣ. ಲಂಪಟಲಪಂಗ ಭ್ರಷ್ಟರನ್ನು ತಿರಸ್ಕರಿಸಿರಣ್ಣ. ಲಂಪಟಲಪಂಗ ಭ್ರಷ್ಟರನ್ನು ತಿರಸ್ಕರಿಸಿರಣ್ಣ. ತಿಂದು ತೇಗಿದ ತೋಳಗಳನ್ನು ಕೆಡ್ಡಕ್ಕೆ ಕೆಡವಿರಣ್ಣ. ತಿಂದು ತೇಗಿದ ತೋಳಗಳನ್ನು ಕೆಡ್ಡಕ್ಕೆ ಕೆಡವಿರಣ್ಣ. ಬೇನಾಮಿ ಆಸ್ತಿ ಮಾಡಿದ ಕೋಟಿ ಒಡೆಯರಿಗೆ ಪಾಠ ಕಲಿಸಿರಣ್ಣ. ಬೇನಾಮಿ ಆಸ್ತಿ ಮಾಡಿದ ಕೋಟಿ ಒಡೆಯರಿಗೆ ಪಾಠ ಕಲಿಸಿರಣ್ಣ. ಸುಳ್ಳು ಮುಖವಾಡದ ಬೊಗಳೆ ನಾಯಕರ ಮುಖಕ್ಕೆ ಮಸಿಯ ಬಳಿಯಿರಣ್ಣ. ಸುಳ್ಳು ಮುಖವಾಡದ ಬೊಗಳೆ ನಾಯಕರ ಮುಖಕ್ಕೆ ಮಸಿಯ ಬಳಿಯಿರಣ್ಣ. ಹಣ ಎಂಡ ಸೀರೆಗಳ ಆಮಿಷಕ್ಕೆ ಒಳಗಾಗಬೇಡಿರಣ್ಣ. ಹಣ ಎಂಡ ಸೀರೆಗಳ ಆಮಿಷಕ್ಕೆ ಒಳಗಾಗಬೇಡಿರಣ್ಣ. ಪೊಳ್ಳು ಮಾತಿನ ಸುಳ್ಳು ಭರವಸೆಗೆ ಮರುಳಾಗಬೇಡಿರಣ್ಣ. ಪೊಳ್ಳು ಮಾತಿನ ಸುಳ್ಳು ಭರವಸೆಗೆ ಮರುಳಾಗಬೇಡಿರಣ್ಣ. ಜಾತಿ ರಾಜಕಾರಣದ ಭೀತಿಗೆ ಒಳಗಾಗಬೇಡಿರಣ್ಣ. ಜಾತಿ ರಾಜಕಾರಣದ ಭೀತಿಗೆ ಒಳಗಾಗಬೇಡಿರಣ್ಣ. ನಮ್ಮ ಓಟು ಮಾರಾಟಕ್ಕಿಲ್ಲವೆಂದು ಸಾರಿ ಹೇಳಿರಣ್ಣ. ನಮ್ಮ ಓಟು ಮಾರಾಟಕ್ಕಿಲ್ಲವೆಂದು ಸಾರಿ ಹೇಳಿರಣ್ಣ. ಸಭ್ಯರನ್ನು ಯೋಗ್ಯರನ್ನು ಆರಿಸಿ ತನ್ನಿರಣ್ಣ. ಸಭ್ಯರನ್ನು ಯೋಗ್ಯರನ್ನು ಆರಿಸಿ ತನ್ನಿರಣ್ಣ. ಸಮೃದ್ಧ ನಾಡನ್ನು ಕಟ್ಟಲು ಎಲ್ಲರೂ ಕೈಯ ಜೋಡಿಸಿರಣ್ಣ. ಸಮೃದ್ಧ ನಾಡನ್ನು ಕಟ್ಟಲು ಎಲ್ಲರೂ ಕೈಯ ಜೋಡಿಸಿರಣ್ಣ. ಇಗೋ ಬಂದಿದೆ ಚುನಾವಣೆ, ಇಗೋ ಬಂದಿದೆ ಚುನಾವಣೆ. ಎಲ್ಲರೂ ಎಚ್ಚೆತ್ತು ಮತವ ಹಾಕಿರಣ್ಣ. ಎಲ್ಲರೂ ಎಚ್ಚೆತ್ತು ಮತವ ಹಾಕಿರಣ್ಣ. ಮತವ ಹಾಕಿರಣ್ಣ. ಮತವ ಹಾಕಿರಣ್ಣ. ಧನ್ಯವಾದಗಳು. ನಮಸ್ಕಾರಗಳು. ನನ್ನ ಹೆಸರು ವೀಣಾ ಕೃಷ್ಣಮೂರ್ತಿ, ದಾವಣಗೆರೆಯಿಂದ. ನನ್ನ ಕವನದ ಶೀರ್ಷಿಕೆ ಮತದಾನ ಭವಿಷ್ಯದಲ್ಲದು ವರದಾನ. ಏಳಿರಿ ಎದ್ದೇಳಿರಿ, ಮತದಾನವನ್ನು ಮಾಡಿರಿ, ಮತಗಟ್ಟೆಗೆ ಧಾವಿಸಿ ಮತವನ್ನು ಚಲಾಯಿಸಿ. ಏಳಿರಿ ಎದ್ದೇಳಿರಿ, ಮತದಾನವನ್ನು ಮಾಡಿರಿ, ಮತಗಟ್ಟೆಗೆ ಧಾವಿಸಿ ಮತವನ್ನು ಚಲಾಯಿಸಿ. ಒಂದೊಂದು ಮತವು ಅತ್ಯಮೂಲ್ಯವು, ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವು. ಒಂದೊಂದು ಮತವು ಅತ್ಯಮೂಲ್ಯವು,
ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವು. ಏಳಿರಿ, ಎದ್ದೇಳಿರಿ, ಮತದಾನವನ್ನು ಮಾಡಿರಿ. ಒಂದು ಮತದಿಂದ ಏನಾಗುವುದು ಎನ್ನದಿರಿ, ಯೋಚನೆಯನ್ನು ಬಿಟ್ಟು ಕೂಡಲೇ ಹೊರಡಿರಿ. ಒಂದು ಮತದಿಂದ ಏನಾಗುವುದು ಎನ್ನದಿರಿ, ಯೋಚನೆಯನ್ನು ಬಿಟ್ಟು ಕೂಡಲೇ ಹೊರಡಿರಿ. ಮತದಾನವು ನಿಮ್ಮಯ ಮೂಲಭೂತ ಹಕ್ಕಿವುದು ಕಳೆದುಕೊಳ್ಳದಿರಿ ತಪ್ಪಿಸದೆ ಅದನ್ನು ನೀವಿಂದು ನನ್ನ ಹೆಸರು ತಿಮ್ಮೇಶ್ ಅಣಬೇರ್. ದಾವಣಗೆರೆ ವಿ ಒನ್ ಚಾನೆಲಿನ ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ನನ್ನ ಕವನದ ಶೀರ್ಷಿಕೆ ಮತದಾನ ಜಾಗೃತಿ. ಮಾತಿಗೆ ಬೆರಗಾಗಿ ನೀಡಬೇಡಿರಿ ಮತ, ಆರಿಸಿ ಸದ್ಗುಣಿಗಳ ಜೈಕಾರ ಹಾಕುತ್ತ. ಮಾರಿಕೊಳ್ಳದೆ ಪುಡಿ ಕಾಸಿಗೆ ಹಕ್ಕನು ಆರಿಸಿ ತನ್ನಿರೋ ಜನನಾಯಕನ. ಸಿಗ್ಗು ಇಲ್ಲದ ಗುಳ್ಳೆನರಿಗಳ ಸುಳ್ಳು ಬೊಗುಳೆಗರ ಎದುರು ನಿಂತಿರೋ ಜಾತಿ ಧರ್ಮ ಅಂತಸ್ತು ನೋಡದೆ ಸಂಬಂಧಕ್ಕೆ ಸೋತು ಹೋಗದೆ ಆರಿಸಿ ತನ್ನಿರೋ ಜನನಾಯಕ. ಬಲಿ ಆಗದೆ ಬೆಣ್ಣೆ ಮಾತಿಗೆ ಮರುಳಾಗದೆ ಕೊಡುವ ಆಮಿಷ್ಯಕ್ಕೆ ಭ್ರಷ್ಟ ಮನದಲ್ಲಿ ಕುರ್ಚಿ ನೋಡುವ ಕುಟಿಲ ವ್ಯಕ್ತಿಗಳ ಮನವ ಮುರಿಯಲು ಆರಿಸಿ ತನ್ನಿರೋ ಜನನಾಯಕನ. ವೇಷ ನೋಡಿ ಮೋಸ ಹೋಗದೆ ಕೊಟ್ಟ ಭಾಷೆ ಮರೆಯುತ್ತಾ ಲೂಟಿಗೈಯುವ ಕಪ್ಪು ಹಣವನ್ನು ಗಂಟು ಮಾಡುವ ದುಷ್ಟ ಬುದ್ಧಿಯ ಕೆಟ್ಟ ಜನರ ತುಳಿಯಲು ಆರಿಸಿ ತನ್ನಿರೋ ಜನನಾಯಕನ. ಪುರದ ಭವ್ಯತೆ ಮೆರಸಮನವಿರೋ ಹಸಿದ ತನುಗಳಿಗೆ ಅನ್ನ ನೀಡುವ ಕಲ್ಲು ತನುವಿನ ಹೂವ ಮನಸ್ಸಿರೋ ಬರಡು ನೆಲದಲ್ಲಿ ಹಸಿರು ಬೆಳೆಸುವವನ ಆರಿಸಿ ತನ್ನಿರೋ ಜನನಾಯಕನ. ಎಲ್ಲರಿಗೂ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇದುವರೆಗೂ ಕೂಡ ನಮ್ಮ ಅನೇಕ ಸಾಹಿತಿಗಳು, ಕವಿಗಳು ಮತ್ತು ಸಾರ್ವಜನಿಕರು ಕಳಿಸಿಕೊಟ್ಟಿರ್ತಕ್ಕಂಥ ವಿಡಿಯೋ ಕ್ಲಿಪ್ಸನ್ನು ನೀವು ಆಲಿಸಿದಿರಿ. ಅವರೆಲ್ಲರಿಗೂ ಕೂಡ ನಾವು ತುಂಬ ಹೃದಯದ ವಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ. ನಮ್ಮ ಕರೆಗೆ ಹೋಗೊಟ್ಟು ಅವರು ಈ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ನಮಗೆ ಕೈಯನ್ನು ಜೋಡಿಸಿದ್ದಾರೆ. ಆ ಮೂಲಕ ಸಾರ್ವಜನಿಕರಿಗೆ ಸಂದೇಶವನ್ನು ಸಾರುವ ಒಂದು ಕವಿತೆಗಳನ್ನು, ಜಾಗೃತಿ ಗೀತೆಗಳನ್ನು ಹಾಡುವ ಮೂಲಕ ಧ್ವನಿಯಾಗಿದ್ದಾರೆ. ಇಂತಹ ಒಂದು ವಿಶೇಷವಾದ ಈ ಮತದಾನವನ್ನು ನಾವು ಅರಿತು ಚಲಾಯಿಸೋಣ. ಹಾಗೆಯೇ ನಮ್ಮ ಒಂದು ಸುತ್ತಮುತ್ತಲಿನ ಜನತೆಗೂ ಕೂಡ ತಿಳಿ ಹೇಳುವ ಮೂಲಕ ವಿವೇಕದಿಂದ ಜನನಾಯಕರನ್ನು ಆರಿಸುವಂಥ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಜಾಗೃತಿಯನ್ನು ಮೂಡಿಸೋಣ. ಈ ಬಾರಿಯ ಒಂದು ಮತದಾನ ನಿಜವಾಗಿಯೂ ಕೂಡ ಇಲ್ಲಿ ಪ್ರತಿದಿನವೂ ಕೂಡ ತಾಪಮಾನ ಏರಿಕೆ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಸುರಕ್ಷಿತವಾದ ಮತದಾನವಾಗಲಿ, ಅರಿವಿನ ಮತದಾನವಾಗಲಿ, ಹಾಗೆಯೇ ಒಂದು ಉತ್ತಮ ದೇಶದ ನಾಯಕನನ್ನು ಸೃಷ್ಟಿಸುವಂಥ ಒಂದು ವಿವೇಚನೆ ವಿವೇಕಯುಕ್ತ ಮತದಾನವಾಗಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಮತ್ತೆ ಮುಂದಿನ ವಾರ ಕಾವ್ಯಧಾರೆಯ ವಿಶೇಷ ಸಂಚಿಕೆಯಲ್ಲಿ ಭೇಟಿಯಾಗ್ತವೆ. ಅಲ್ಲಿವರೆಗೂ ನಮಸ್ಕಾರ. ಹಾಗೆಯೇ ಸ್ಪಂದಿಸಿದಂಥ ಎಲ್ಲ ಸಾರ್ವಜನಿಕರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.